ಹಲೋ ಫ್ರೆಂಡ್ಸ್, ನಾವಿವತ್ತು ಅಂಕಸಮುದ್ರ ಪಕ್ಷಿಧಾಮ ಹತ್ರ ಇದ್ದೀವಿ. ಸೊ ಅಂಕಸಮುದ್ರ ಪಕ್ಷಿಧಾಮ ಬಂದು ಹೊಸಪೇಟೆಯಿಂದ ಒಂದು 30 ಕಿಲೋಮೀಟ್ರ್ ದೂರದಲ್ಲಿದೆ. ಈ ಸ್ಥಳಕ್ಕೆ ನಾವು ಬೆಳಗ್ಗೆ 6 ಗಂಟೆಯಿಂದ 8 ಗಂಟೆವರೆಗೂ ಸರಿಯಾದ ರೀತಿಯಲ್ಲಿ ವೀಕ್ಷಣೆ ಮಾಡ್ಬೋದು. ಯಾಕೆ ಅಂತಂದರೆ ಈ ಸಮಯದಲ್ಲಿ ಹಲವಾರು ಪಕ್ಷಿಗಳು ಇಲ್ಲಿಂದ ಸ್ಥಾನ ಪಲ್ಲಟವನ್ನು ಮಾಡುತ್ತೆ. ಸೊ ರಾತ್ರಿ ಇಲ್ಲೇ ಸ್ಟೇ ಮಾಡಿ ತದನಂತರ ಇಲ್ಲಿಂದ ಬೇರೆ ಕಡೆಗೆ ಆಹಾರವನ್ನು ಹುಡುಕೊಂಡು ಹೋಗುತ್ತೆ. ಈ ಪಕ್ಷಿಧಾಮ ಇರೋದು ಅಂಕಸಮುದ್ರ ಅನ್ನುವಂಥ ಊರಲ್ಲಿ. ಈ ಅಂಕಸಮುದ್ರ ಇರೋದು ಹೊಸಪೇಟೆಯಿಂದ 30 ಕಿಲೋಮೀಟ್ರ್ ಮತ್ತು ಹಗರಿಬೊಮ್ಮನಹಳ್ಳಿಯಿಂದ 10 ಕಿಲೋಮೀಟರ್ ಇದೆ. ಸೊ ನೀವು ಹಂಪಿಗೆ ಬಂದಾಗ ಈ ಸ್ಥಳವನ್ನು ಮಿಸ್ ಮಾಡದೆ ವೀಕ್ಷಣೆ ಮಾಡಬೇಕು. ಇಲ್ಲಿ ನಿಮಗೆ ಈ ರೀತಿಯಾದಂಥ ವ್ಯೂಗಳು ಸಿಗುತ್ತೆ. ದೊಡ್ಡ ದೊಡ್ಡ ಬೃಹದಾಕಾರದ ಗಿಡ ಮರಗಳು ಎಲ್ಲ ಇಲ್ಲಿ ಈ ರೀತಿ ಎಲೆ ಇಲ್ಲದೆ ಇರೋ ರೀತಿಯಲ್ಲಿ ಕೆಲವೊಂದು ಮರಗಳು ಸಿಗುತ್ತೆ. ಅದರ ಶಾಡೋ ಈ ರೀತಿ ನೀರಿನಲ್ಲಿ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಸೊ ವ್ಯೂ ಅಂತೂ ಅದ್ಭುತವಾಗಿರುತ್ತೆ. ಹಾಗೆ ಇಲ್ಲಿ ಒಂದು ವ್ಯೂ ಪಾಯಿಂಟ್ ಸಹ ಮಾಡಿರ್ತಾರೆ. ಸೊ ಇಲ್ಲಿಂದ ನಿಂತು ನಾವು ನೋಡ್ಬೋದು. ನಾವು ಮೇಲೆ ಹತ್ತಿ ನೋಡಿದ್ವಿ, ಆ ವ್ಯೂ ಹೇಗಿದೆ ಅಂಥೇಳಿ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಆಮೇಲೆ ಈಗ ನೀವೇನು ಕಾಣ್ತಾ ಇದ್ದೀರಲ್ಲ, ಈ ರೆಂಬೆ ಕೊಂಬೆಗಳಲ್ಲಿ ಪೂರಾ ಹಕ್ಕಿಗಳ ಗುಂಚ ಇರುತ್ತೆ. ಆಮೇಲೆ ಇದು ನೇಚರ್ ಅಂತೂ ಅದ್ಭುತವಾಗಿದೆ. ಫುಲ್ಲು ಡೆಡ್ ಸ್ಟೋರೇಜ್ ವಾಟರ್ ಇದೆ. ಸೊ ವಾಟರ್ ಎಲ್ಲ ಗ್ರೀನ್ ಕಲರ್ ಆಗಿರುತ್ತೆ, ಜೊತೆಗೆ ಗ್ರೀನ್ ಕ್ಲೈಮೇಟ್ ಬೇರೆ. ಈ ರೀತಿ ಇರುತ್ತೆ ಗುರು ಕ್ಲೈಮೇಟು. ಸೊ ನೋಡಿ, ಇಲ್ಲಿ ಸೂರ್ಯೋದಯ ಟೈಮಲ್ಲಿ ನೀವು ಬರಬೇಕು. ಹೀಗೆ ಸೂರ್ಯ ಉದಯ ಆಗ್ತಿರ್ತಾನೆ, ಅದಾದಮೇಲೆ ಈ ಕಡೆ ಹಕ್ಕಿಗಳು ಸೌಂಡ್ಗಳನ್ನ ಮಾಡ್ತಾ ಇರುತ್ತೆ. ಸೊ ನೀವು ಪಕ್ಷಿ ಪ್ರೇಮಿಗಳಾಗಿದ್ದರೆ ಈ ಸ್ಥಳಕ್ಕೆ ಭೇಟಿ ನೀಡೋದು ಉತ್ತಮ. ಇದು ನೀವು ಬೇರೆ ಮಧ್ಯಾಹ್ನದ ಟೈಮಲ್ಲಿ ಬಂದರೆ ಇಲ್ಲಿ ಯಾವುದೇ ರೀತಿಯ ಪಕ್ಷಿಗಳಿರಲ್ಲ. ಸೊ ಟ್ರೈ ಟು ಕಮ್ ಇನ್ ಮಾರ್ನಿಂಗ್ ಆರ್ ಈವ್ನಿಂಗ್. ಸೊ ಬೆಟರ್ ಕಮ್ ಮಾರ್ನಿಂಗ್ ಸೆಷನ್ ಓನ್ಲಿ. ಅಂಕಸಮುದ್ರ ಪಕ್ಷಿಧಾಮದಲ್ಲಿ ಯಾವ್ಯಾವ ಪಕ್ಷಿಗಳಿದಾವೆ ಅಂಥೇಳಿ ಈ ರೀತಿ ಡೀಟೇಲ್ಸ್ ಎಲ್ಲ ಹಾಕಿರ್ತಾರೆ ಸೂಚನಾ ಫಲಕದಲ್ಲಿ. ಆಮೇಲೆ ಇಲ್ಲಿ ಬರ್ತಕ್ಕಂಥ ಟೂರಿಸ್ಟಿಗೆ ಕೂಡಲಿಕ್ಕೆ ಈ ರೀತಿ ಜಾಗ ಇದೆ. ಆಮೇಲೆ ಈ ರೀತಿ ನಾವು ವ್ಯೂ ಪಾಯಿಂಟ್ ನೋಡಲಿಕ್ಕೆ ಒಂದು ಮೇಲೆ ಹತ್ತಿ ನೋಡೋಕ್ಕೆ ಒಂದು ಜಾಗ ಇದೆ.